ನೋಡಿ ಈ ಕ್ಯಾನ್ವಾಸ್ ಬೋರ್ಡಲ್ಲಿ ಇವಾಗ ಸೆಂಟರ್ ಸರ್ಕಲ್ ಏನಿದೆ ಈ ಸರ್ಕಲ್ ರೌಂಡ್ ಕಂಪ್ಲೀಟ್ ಆಗಿದೆ ಇವಾಗ ಕಾರ್ನರ್ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕು ಫೋರ್ ಸೈಡ್ ಕಾರ್ನರಲ್ಲಿ ಇವಾಗ ನಾನು ಫಸ್ಟ್ ರೈಟ್ ಸೈಡ್ ತೋರಿಸ್ತೀನಿ ನೋಡಿ ಕಲರ್ ಮಿಕ್ಸಿಂಗ್ ಹೇಗೆ ಅಂತ ಇದು ಜಾಸ್ತಿ ರೆಡ್ ಮತ್ತು ಸ್ವಲ್ಪ ಬ್ಲ್ಯಾಕ್ ತಗೊಂಡಿದ್ದೀನಿ ಸ್ವಲ್ಪ ಬ್ರೌನ್ ಕಲರಲ್ಲಿರುತ್ತೆ ಇದು ಬಾಡಿ ಪೋರ್ಷನ್ ಇದರಲ್ಲಿ ಫಸ್ಟ್ ಮಾಡ್ತಾ ಇರೋದು ನೋಡಿ ಕಾಣಿಸ್ತಾ ಇದೆ ಅಲ್ವಾ ಇದಕ್ಕೆ ಸ್ವಲ್ಪ ವಾಟರ್ ಮಿಕ್ಸ್ ಮಾಡ್ಕೋಬೇಕು ಆಮೇಲೆ ಇವಾಗ ನೋಡಿ ಟ್ರಯಾಂಗಲ್ ಶೇಪ್ ಸ್ಟಾರ್ಟ್ ಮಾಡಿದ್ದೀನಿ ಇಲ್ಲಷ್ಟೇ ಕೆಳಗಡೆ ಕಲರ್ ಮಾತ್ರ ಸ್ವಲ್ಪ ರೆಡ್ ಜಾಸ್ತಿ ಇದೆ ಇಲ್ಲಿ ಬ್ಲ್ಯಾಕ್ಗಿಂತ ಆಮೇಲೆ ಇವರು ಮೂರು ಜನ ಮೇಲ್ಗಡೆ ಡೋಲ್ ಬಾರಿಸ್ತಾ ಇರೋದು ಅದೇ ಥರ ಅಪೋಸಿಟ್ ಡೈರೆಕ್ಷನಲ್ಲೂ ಸೇಮ್ ಮಾಡಬೇಕು ಆಮೇಲೆ ಲೆಫ್ಟ್ ಸೈಡ್ ಕಾರ್ನರಲ್ಲಿ ಮೇಲ್ಗಡೆ ಮತ್ತು ಅದರ ಅಪೋಸಿಟ್ ಸೈಡ್ ಎರಡು ಕಡೆ ಡ್ಯಾನ್ಸ್ ಮಾಡ್ತಾ ಇರೋದನ್ನು ಹಾಕೋಣ ನೋಡಿ ಇವಾಗ ಹೆಡ್ ಆದ ತಕ್ಷಣ ಬಾಡಿ ಶೇಪ್ ಅಪ್ಪರ್ ಬಾಡಿ ಮತ್ತು ಲೋವರ್ ಬಾಡಿ ಆಮೇಲೆ ಕಾಲು ನಂತರ ಡೋಲ್ ಹಾಕ್ತೀನಿ ಆಲ್ರೆಡಿ ಪೆನ್ಸಿಲ್ ಸ್ಕೆಚ್ ಅಲ್ಲಿರೋದ್ರಿಂದ ನಿಮಗೇನು ಕಷ್ಟ ಆಗಲ್ಲ ಡೈರೆಕ್ಟ್ ಬರೆಯೋದಾದರೆ ಮಾತ್ರ ಕಷ್ಟ ಆಗುತ್ತೆ ಇವಾಗೆಲ್ಲ ನೀವು ಫಸ್ಟ್ ಪಾರ್ಟಲ್ಲೇ ಫಿನಿಷ್ ಮಾಡ್ಕೊಂಡಿರ್ತೀರ ನೀವೇನು ಡ್ರಾ ಮಾಡಿ ಸ್ಕೆಚಿಂಗ್ ಇದೆ ಅಲ್ಲಿ ಅದ್ರ ಮೇಲೆ ಪೇಂಟ್ ಮಾಡಿಕೊಂಡು ಹೋಗೋದಷ್ಟೇ ಇವಾಗಿರೋದು ಇವಾಗ ಎಲ್ಲರದು ಮೂರು ಜನ ನಿಂತಿದ್ದಾರಲ್ಲ ಅವ್ರ ಕಾಲ್ ಮಾಡೋಣ ಸ್ಲ್ಯಾಂಟಿಂಗ್ ಲೈನ್ ಮಾಡಿಬಿಟ್ಟು ಬಾಡಿ ಯಾವ ಡೈರೆಕ್ಷನ್ನಲ್ಲಿದೆ ಅದೇ ಥರ ಕಾಲ್ ಮಾಡಬೇಕಾಗುತ್ತೆ ಕಾಲಾದ ತಕ್ಷಣ ಡೋಲ್ ಇಡೋಣ ಅವ್ರ ಕೈಯಲ್ಲಿ ಇವಾಗ ನೋಡಿ ಡೋಲ್ ಬರಿತಾ ಇದ್ದೀನಿ ಇದು ಅಷ್ಟೇ ಜಸ್ಟ್ ಓವನ್ ಶೇಪಲ್ಲಿದೆ ಒಳಗಡೆ ಫಿಲ್ ಮಾಡ್ತಾ ಇದ್ದೀನಿ ಕಲರಿಂದ ಸೇಮ್ ಕಲರು ಯಾಕೆಂದರೆ ಇದು ರಾತ್ರಿ ಆಗಿರೋದ್ರಿಂದ ನಿಮಗೆ ಅಲ್ಲಿ ಕಲರ್ಸ್ ಎಲ್ಲ ಯಾವುದು ಕ್ಲಿಯರಾಗಿ ಕಾಣೋದಿಲ್ಲ ಅದಕ್ಕೆ ನಾನು ಒಂದೇ ಸೇಮ್ ಕಲರಲ್ಲಿ ಡೋಲನ್ನು ಬರ್ತಿದ್ದೀನಿ ಇವಾಗ ಎಲ್ಲರದು ಕೈ ಡೋಲ್ ಹಿಡ್ದಿರೋ ಹಾಗೆ ಬರಿಬೇಕು ಇವಾಗ ಎಲ್ಲರದು ಕೈ ನೋಡಿ ಡೋಲ್ ಹಿಡ್ದಿರೋ ಹಾಗೆ ತೋರಿಸ್ಬೇಕಾಗುತ್ತೆ ನೋಡಿ ಶೋಲ್ಡರಿಂದ ಲೈನು ಡೋಲ್ ಹಿಡ್ಕೊಂಡಿದೆ ಹಾಗೆ ಒಬ್ಬರೊಬ್ಬರು ಹತ್ತಿರದಲ್ಲಿ ನಿಂತಿರೋದ್ರಿಂದ ಜಾಯಿನ್ ಆದಾಗೆ ಕಾಣಿಸುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಇವಾಗ ಒಂದು ಸೈಡ್ ಕಾರ್ನರ್ ಕಂಪ್ಲೀಟ್ ಆಯಿತು ಇವಾಗ ನೆಕ್ಸ್ಟು ಸೈಡ್ಗೆ ವಿ ಶೇಪ್ ಮಾಡ್ತಾ ಇದ್ದೀನಿ ಬಾರ್ಡರ್ ಒಳಗಡೆ ಮತ್ತೆ ಸ್ಮಾಲ್ ವಿ ಶೇಪ್ ಹೇಗೆ ಹೋಗಿದೆ ಅದೇ ಥರ ಅದ್ರ ಒಳಗಡೆ ಸ್ಮಾಲ್ ಡಿಸೈನ್ ಮಾಡೋದು ಇವಾಗ ಉಲ್ಟಾ ವಿ ಹಾಕ್ತೀನಿ ಉಲ್ಟಾ ವಿ ಸೇಮ್ ಡೈರೆಕ್ಷನ್ನಲ್ಲಿದೆ ಅಂದರೆ ಇವಾಗ ಫಸ್ಟ್ ಕಾರ್ನರ್ ಮುಗಿದಿದೆ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಇವಾಗ ನೆಕ್ಸ್ಟ್ ಮಾಡೋಣ ಅಪೋಸಿಟ್ ಡೈರೆಕ್ಷನ್ ಇವಾಗ ನೋಡಿ ಇದು ಇನ್ನೊಂದು ಸೈಡು ಏನು ಮಾಡಿದ್ದೀವಿ ಅದ್ರ ಪಕ್ಕದ ಕಾರ್ನರ್ ಇದು ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ಇಲ್ಲಿ ಮೂರು ಜನ ಕೈ ಹಿಡಿದು ಡ್ಯಾನ್ಸ್ ಮಾಡ್ತಾ ಇರೋವಂಥ ದೃಶ್ಯ ಇದು
ನೋಡಿ ಎಷ್ಟು ನೀಟಾಗಿ ಮಾಡ್ಕೋಬೇಕು ಈ ಥರ. ಇದಾದ ನಂತರ ತಕ್ಷಣವೇ ಹೆಡ್ ಹಾಕೋಣ. ಇವಾಗ ಇವರದ್ದೆಲ್ಲ ಕಾಲು ಬರಿತಾ ಇದ್ದೀನಿ, ನೀಟಾಗಿ ಕಾಲು ಬರೀಬೇಕು ನೋಡಿ. ಇದಾದ ತಕ್ಷಣ ಹೆಡ್ ಬರೆಯೋಣ. ಇವಾಗ ಹೆಡ್ ಒಂದು ಬಾಯ್ ಒಂದು ಗರ್ಲ್ ಆ ಥರ ಕೈ ಹಿಡಿದು ಡ್ಯಾನ್ಸ್ ಮಾಡ್ತಾ ಇರೋದು. ಇದು ಇವಾಗ ಈ ಪಿಕ್ಚರ್ ಇಲ್ಲಿ ಮೇಲ್ಗಡೆ ಈ ಕಾರ್ನರ್ ಇದೆಯಲ್ಲ, ಇದು ಕಂಪ್ಲೀಟ್ ಆಗ್ತಾ ಇದೆ. ಇವಾಗ ಕೈ ಬರಿತಾ ಇದ್ದೀನಿ, ಹ್ಯಾಂಡ್ಸು ಒಬ್ಬರನ್ನ ಒಬ್ಬರು ಹಿಡ್ದಿರೋ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋ ಹಾಗೆ. ಇವಾಗ ನೋಡಿ ಸೈಡ್ ಬಾರ್ಡರ್ ಬರಿತಾ ಇದ್ದೀನಿ. ಇದು ವಿ ಶೇಪ್ ಬಾರ್ಡರ್, ಮೇಲ್ಗಡೆ ಫಸ್ಟ್ ಒಂದಲ್ಲಿ ಮಾಡಿದ್ರಲ್ಲ ಅದೇ ಥರ. ಈಗ ಇನ್ನೊಂದು ಪಕ್ಕಕ್ಕೆ ಮಾಡೋದು. ಇವಾಗ ಈ ಕಾರ್ನರು ಮುಗಿತಾ ಇದೆ, ಮುಗ್ದಿದೆ ನೋಡಿ. ಇವಾಗ ನೆಕ್ಸ್ಟ್ ಕಾರ್ನರಲ್ಲಿ ಮಾಡೋಣ. ಎರಡು ಸೈಡ್ ಆಯಿತು, ಇವಾಗ ಈ ಸೈಡು. ಇಲ್ಲಿ ಫಸ್ಟು ಹೆಡ್ ಬರಿತಾ ಇದ್ದೀನಿ. ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ಈ ಕಾರ್ನರಲ್ಲಿ. ಅದಕ್ಕೆ ಒಂದು ಹುಡುಗ ಒಂದು ಹುಡುಗಿ ಮತ್ತು ಒಂದು ಹುಡುಗ ಇದೆ. ಇದನ್ನು ಫಸ್ಟ್ ಕಾರ್ನರಲ್ಲಿ ಮಾಡಿದಿರಲ್ಲ ಸೆಕೆಂಡ್ ಕಾರ್ನರಲ್ಲಿ ಅದೇ ಥರ ನೀಟಾಗಿ ಮಾಡ್ಕೊಂಡು ಹೋಗಿ. ಇವಾಗ ಇದು ಕಂಪ್ಲೀಟ್ ಆಗ್ತಾ ಇದೆ. ಇಲ್ಲಿ ವಿ ಶೇಪ್ ಎಲ್ಲೆಲ್ಲಿ ಬೇಕು ಮಾಡಿಕೊಂಡು ಡಾಟ್ಸ್ ಎಲ್ಲ ಬೇಕು ಅಲ್ಲಿ ಹಾಕ್ಕೊಂಡು ಮುಗಿದಿದೆ.
ಇವಾಗ ನೋಡಿ ಲಾಸ್ಟ್ ಒಂದು ಕಾರ್ನರ್ ಉಳ್ಕೊಂಡಿದೆ. ಇಲ್ಲಿ ಅಷ್ಟೇ ಮೂರು ಟ್ರೈಬಲ್ ಪೀಪಲ್ ಡೋಲ್ ಹಿಡಿದು ಬಾರಿಸ್ತಾ ಇರೋವಂಥದ್ದು ಚಿತ್ರ ಇದು. ಆಲ್ರೆಡಿ ನೀವು ಒಂದು ಕಾರ್ನರಲ್ಲಿ ಬರೆದಿದ್ದೀರ, ಸೇಮ್ ಅದೇ ಥರ ಇಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನೀಟಾಗಿ ಎಲ್ಲೂ ಪೇಂಟ್ ಹೊರಗಡೆ ಹೋಗದಿರ ಹಾಗೆ ನೀಟಾಗಿ ಮಾಡಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಈ ಕಾರ್ನರು ಮುಗಿದಿದೆ. ಈಗ ಕಂಪ್ಲೀಟ್ ಆಗಿದೆ ಈ ಕಾರ್ನರು. ಇವಾಗ ಸೆಂಟರ್ ಒಂದು ಏನಿದೆ ಆ ಸೆಂಟರ್ನಲ್ಲಿ ಒಂದು ಸ್ಮಾಲ್ ಸ್ಮಾಲ್ ಲೈನ್ಸ್ ಹಾಕ್ತಾ ಇದ್ದೀನಿ. ನೋಡಿ ಚಿಕ್ಕ ಚಿಕ್ಕ ಡಿಸೈನ್ ಈ ಥರ ನೀಟಾಗಿ ಡಿಸೈನ್ ಮಾಡ್ಕೊಳ್ಳಲ್ಲಿ. ಇವಾಗ ಈ ಪೇಂಟಿಂಗ್ ಕಂಪ್ಲೀಟ್ ಆಗಿದೆ. ಇವಾಗ ಲಾಸ್ಟಲ್ಲಿ ನಾನು ಹೆಸರು ಬರಿತಾ ಇದ್ದೀನಿ. ನಿಮ್ಮದು ಏನು ನೇಮ್ ಇದೆ ಅದನ್ನು ಲಾಸ್ಟಲ್ಲಿ ಬರ್ಕೊಳ್ಳಿ ಅಷ್ಟೇ. ನಿಮ್ಗೆ ಯಾವ ಕಲರ್ ಬೇಕು ಸಿಗ್ನೇಚರ್ ಹಾಕ್ಕೊಳ್ಳಿ ಆ ಕಲರಿಂದ. ನಾನು ನನ್ನ ಸಿಗ್ನೇಚರ್ ಹಾಕ್ತಾ ಇದ್ದೀನಿ ಇಲ್ಲಿ.
ಇವಾಗ ನೋಡಿ ನಾವು ಮಾಡಿರೋಂಥ ಪೇಂಟಿಂಗ್ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಎಲ್ಲ ಕಡೆ ನೋಡಿ, ಇದು ಕಾರ್ನರ್ ಸೈಡು, ಸೆಂಟರ್, ಆಮೇಲೆ ಪಕ್ಕದಲ್ಲಿ ರೈಟ್ ಸೈಡ್ ಕಾರ್ನರ್, ಇಲ್ಲ ನಾಲ್ಕು ಫೋರ್ ಕಾರ್ನರ್ ಹೇಗೆ ಕಾಣಿಸ್ತಾ ಇದೆ. ಆಮೇಲೆ ಇಡೀ ಕ್ಯಾನ್ವಾಸ್ ನೋಡಿ ಎಷ್ಟು ನೀಟಾಗಿ ಫಿನಿಷಿಂಗ್ ಆಗಿದೆ. ಎಲ್ಲೂ ಸ್ವಲ್ಪನೂ ಗಲೀಜಾಗದಿರೋಂತೆ ನೀಟಾಗಿ ಈ ಥರ ಮಾಡ್ಕೋಬೇಕು. ನೀವು ಇದನ್ನು ಮಾಡಿ. ಥ್ಯಾಂಕ್ ಯು.